ವಂಶದ ಜೋಸೆಫ್ ಹೊರಟನು ಬೆತ್ಲೆಹೇಮಿನ ಮಾರ್ಗದಲ್ಲಿ ಬೆತ್ಲೆಹೇಮಿನ ಮಾರ್ಗದಲ್ಲಿ ಸಂತೋಷ ಸಂಭ್ರಮದ ವಾತಾವರಣ ಮೂಡುತ್ತದೆ. ಪೂರ್ವ ದಿಕ್ಕಿನಲ್ಲಿ ಪ್ರಕಾಶಮಾನವಾದ ನಕ್ಷತ್ರವೊಂದು ಕಾಣಿಸಿಕೊಳ್ಳುತ್ತದೆ. ಹತ್ತಿರದ ಹೊಲಗಳಲ್ಲಿ ಕುರಿಗಳನ್ನು ಕಾಯುತ್ತಿದ್ದ ಗೊಲ್ಲರಿಗೆ ದೇವದೂತನೊಬ್ಬ ಕಾಣಿಸಿಕೊಳ್ಳುತ್ತಾನೆ. ಶಕ ಹುಟ್ಟಿಹನು ದಾವಿದನೂರಿನಲ್ಲಿ ಕೂದಲಿಯೊಂದರೆ ನಿಮ್ಮ ನಾಯಕ ಹುಟ್ಟಿಹನು ವಸ್ತ್ರವನ್ನು ಹೊದಿಸಿದಂತ ಕೊಟ್ಟಿಗೆಯಲ್ಲಿ ಮಲಗಿದಂತ ದೇವ ಕಂದನ ಕಾಣಿರಿ ದೇವ ಕಂದನ ಕಾಣಿರಿ ದೇವಕಂದನ ಕಾಣಿರಿ ದೂತನ ಮಾತನ್ನು ಕೇಳಿದ ಕುರುಬರು ಸಂತಸದಿಂದ ಗೋದಲಿಯತ್ತ ನಡೆಯುತ್ತಾರೆ. ಇದೇ ಸಮಯದಲ್ಲಿ ಆಕಾಶದಲ್ಲಿ ಕಾಣಿಸಿಕೊಂಡ ದೂತರ ಗುಂಪು ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಭೂಲೋಕದಲ್ಲಿ ಸುಮನಜರಿಗೆ ಶಾಂತಿ ಎಂದು ಹಾಡುತ್ತದೆ. ಬನ್ನಿರು
ಕನಸಿನಲ್ಲಿ ಕಾಣಿಸಿಕೊಂಡ ನಕ್ಷತ್ರವನ್ನು ಕಂಡ ಮೂರು ರಾಜರು ಅದು ಅರಸನ ಹುಟ್ಟಿನ ಸೂಚನೆ ಎಂದು ಅರಿತು ಕಂದ ಯೇಸುವನ್ನು ಹುಡುಕಿಕೊಂಡು ಬರುತ್ತಾರೆ ಸಾಗುತ್ತಲಿ ಕೋದಲಿ ಮುಂದೆಯೇ ನಿಂದು ಕಂದನ ಕಾಣುವ ತವಕದಲ್ಲಿ ದೂರದ ರಾಜರು ಬಂದು ತಾರೆಯ ಹಿಂದೆಯೇ ಸಾಗುತ್ತಲಿ ಕೋದಲಿ ಮುಂದೆಯೇ ನಿಂದು ಚಿನ್ನ ದ್ರವ್ಯ ರಕ್ತ ಬೋಳ ತಂದ್ಯಾರೋ ಕಂದನನ್ನು ಕಂಡು ಬಾಗಿ ನಮಿಸ್ಯಾರೋ ಚಿನ್ನ ದ್ರವ್ಯ ರಕ್ತ ಬೋಳ ತಂದ್ಯಾರೋ ಕಂದನನ್ನು ಕಂಡು ಬಾಗಿ ನಮಿಸ್ಯಾರೋ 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 Yeah.